ಕರ್ನಾಟಕ ಟಿವಿಗೆ ಸ್ವಾಗತ ನಾವು ಯಾರನ್ನಾದರೂ ಭೇಟಿ ಮಾಡಲು ಹೋದಾಗ ಅವರೊಟ್ಟಿಗೆ ಚಂದ ಮಾಡಿ ಮಾತನಾಡಬೇಕಾಗುತ್ತದೆ ಆಗ ಆ ಭೇಟಿ ಒಂದು ಅರ್ಥವಿರುತ್ತದೆ ಆದ್ರೆ ನೀವು ಮಾತನಾಡುವಾಗ ನಿಮ್ಮ ಬಾಯಿಂದ ಸ್ಮೆಲ್ ಬಂದ್ರೆ ಎದುರಿನವರು ಕೆಲ ಸಮಯದಲ್ಲೇ ಮಾತು ಮುಗಿಸಿ ಹೊರಟು ಬಿಡುತ್ತಾರೆ ಆಗ ಎಷ್ಟು ಅವಮಾನ ಮತ್ತು ನಿರಾಸೆ ಆಗುತ್ತೆ ಅಲ್ವಾ ಆದ್ರೆ ನಾವು ಚೆನ್ನಾಗಿ ಬ್ರಷ್ ಮಾಡಿಕೊಂಡೇ ಅವರನ್ನ ಭೇಟಿಯಾಗಲು ಹೋಗಿರ್ತೀವಿ ಅನ್ನೋದು ನಿಮ್ಮ ಮಾತು ಆದರೂ ಕೂಡ ಬಾಯಿಯ ವಾಸನೆ ಬರೋಕ್ಕೆ ಹಲವು ಕಾರಣಗಳಿದೆ ಹಾಗಾಗಬಾರದು ಅಂದ್ರೆ ನಾವು ಇವತ್ತು ನಿಮಗೆ ಕೆಲ ಟಿಪ್ಸ್ ಹೇಳ್ತೀವಿ ಆದ್ರೆ ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ ಮೊದಲನೆಯದಾಗಿ ಹೆಚ್ಚು ನೀರು ಕುಡಿಯುವುದರಿಂದ ಬಾಯಿಯ ವಾಸನೆ ಬರುವುದಿಲ್ಲ ಆದ್ರೆ ಹೆಚ್ಚು ಕಾಫಿ ಮಾತ್ರ ಕುಡಿಬಾರದು ಹೆಚ್ಚಿನ ಕಾಫಿ ಸೇವನೆಯಿಂದ ಬಾಯಿಯ ವಾಸನೆ ಬರುತ್ತದೆ ಹಾಗಾಗಿ ಆದಷ್ಟು ನೀರು ಕುಡಿಯಿರಿ ಹೊಟ್ಟೆ ಖಾಲಿ ಇದ್ದರೂ ಕೂಡ ಬಾಯಿಯ ವಾಸನೆ ಬರುತ್ತದೆ ಹಾಗಾಗಿ ಹೊಟ್ಟೆ ಹಸಿವಾದಾಗ ಆಹಾರ ಸೇವಿಸಿ ಮತ್ತು ನೀರು ಕುಡಿಯಿರಿ ಎರಡನೆಯದಾಗಿ ನೀವು ಯಾರನ್ನಾದರೂ ಭೇಟಿ ಮಾಡಲು ಹೋಗುವಾಗ ಅಥವಾ ಪ್ರೀತಿ ಪಾತ್ರರೊಡನೆ ಮಾತನಾಡುವಾಗ ಅಥವಾ ನಿಮ್ಮ ಮನೆಯೇ ಅತಿಥಿಗಳು ಬಂದಾಗ ನೀವು ಯಾವುದಾದರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಹೋದಾಗ ಬೆಳ್ಳುಳ್ಳಿ ಅಥವಾ ಈರುಳ್ಳಿಯ ಸೇವನೆ ಮಾಡಬೇಡಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಪರಿಮಳ ಬಾಯಲ್ಲಿ ತುಂಬಾ ಹೊತ್ತು ಉಳಿಯುತ್ತದೆ ಆದ್ದರಿಂದ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ತಿಂದರೆ ಬ್ರಷ್ ಮಾಡಿಕೊಂಡು ಹೋಗಿ ಮೂರನೆಯದಾಗಿ ತಿಂಗಳಿಗೊಮ್ಮೆ ನಿಮ್ಮ ಬ್ರಷ್ ಚೇಂಜ್ ಮಾಡಿ ನೀವು ಸುಮಾರು ತಿಂಗಳು ಒಂದೇ ಬ್ರಷ್ ಬಳಕೆ ಮಾಡಿದ್ರೆ ಬಾಯಿ ವಾಸನೆ ಬರಬಹುದು ಇಷ್ಟೇ ಅಲ್ಲದೆ ನೀವು ಬ್ರಷ್ ಮಾಡಿದರಷ್ಟೇ ಸಾಲದು ನಿಮ್ಮ ನಾಲಿಗೆಯನ್ನು ಸಹ ಕ್ಲೀನ್ ಮಾಡಬೇಕು ಆಗಷ್ಟೇ ನಿಮ್ಮ ಬಾಯಿ ಪೂರ್ತಿ ಸ್ವಚ್ಛವಾಗುತ್ತದೆ ನಾಲ್ಕನೆಯದಾಗಿ ಆಲ್ಕೋಹಾಲ್ ಫ್ರೀ ಮೌತ್ ಮೌತ್ವಾಶ್ನ ಬಳಕೆ ಮಾಡಿ ಆಲ್ಕೋಹಾಲ್ ಅಂಶ ಇರುವ ಮೌತ್ ವಾಶ್ ಬಳಸೋದು ಉತ್ತಮವಲ್ಲ ಇನ್ನು ನೀವು ಬಾಯಿಯ ದುರ್ಗಂಧ ಹೋಗೋಕೆ ಅಂತ ಮಿಂಟ್ ಫ್ಲೇವರ್ ಚಾಕ್ಲೇಟ್ ಬಳಸೋದು ಖಂಡಿತ ಒಳ್ಳೆಯದಲ್ಲ ನೀವು ಯಾವಾಗಲಾದರೂ ಒಮ್ಮೆ ಮಿಂಟ್ ಫ್ಲೇವರ್ ಚಾಕ್ಲೇಟ್ ಬಳಸಿ ಆದರೆ ಪ್ರತಿದಿನ ಅಥವಾ ದಿನಕ್ಕೆ ಮೂರ್ನಾಲ್ಕು ಬಾರಿ ಸಕ್ಕರೆ ಅಂಶವಿರುವ ಮಿಂಟ್ ಚಾಕ್ಲೇಟ್ ತಿನ್ಬೇಡಿ ಐದನೆಯದಾಗಿ ಎಲ್ಲಾದರೂ ಹೋಗುವಾಗ ಬಾಯಿಗೆ ಎರಡು ತುಂಡು ಸೌತೆಕಾಯಿ ಅಥವಾ ಏಲಕ್ಕಿ ಅಥವಾ ಲವಂಗ ಅಥವಾ ಸೋಂಪು ಕಾಳು ಪುದೀನಾ ಇವುಗಳಲ್ಲಿ ಯಾವುದಾದ್ರೂ ಒಂದನ್ನ ಬಾಯಿಗೆ ಹಾಕಿಕೊಂಡು ಹೋಗಿ ಇದನ್ನು ಸೇವಿಸುವುದರಿಂದ ಬಾಯ ದುರ್ಗಂಧ ಬರುವುದಿಲ್ಲ ಈ ಮಾಹಿತಿ ನಿಮಗಿಷ್ಟವಾಗಿದ್ದಲ್ಲಿ ಈ ಬಗ್ಗೆ ಕಮೆಂಟ್ ಮಾಡಿ ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಒನ್ಸ್ ಅಗೇನ್ ನಮ್ಮ ಚಾನಲ್ನ ಇನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಬೇಗ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದ